ನಮಸ್ಕಾರ ಸ್ನೇಹಿತರೆ, ಇವತ್ತು ನಾನು ಎರಡೂ ತೋಳನ್ನು ಕಟ್ ಮಾಡೋವಾಗ ಸುತ್ತಳತೆ ಸ್ವಲ್ಪ ಕಡಿಮೆ ಇದ್ದುಬಿಟ್ಟು ಉದ್ದ ಜಾಸ್ತಿ ಇದ್ದಾಗ ಯಾವ ರೀತಿ ಫೋಲ್ಡ್ ಮಾಡಿಬಿಟ್ಟು ಪರ್ಫೆಕ್ಟಾಗಿ ತೋಳನ್ನು ಮಾರ್ಕ್ ಮಾಡಿ ಕಟ್ ಮಾಡಬೇಕು ಅನ್ನೋದನ್ನು ವಿವರವಾಗಿ ತೋರಿಸ್ತೀನಿ. ಅದಕ್ಕೂ ಮೊದಲು ನೀವು ಹೊಸ ವ್ಯೂವರ್ಸ್ ಆಗಿದ್ದಲ್ಲಿ ಅಥವಾ ಇನ್ನೂ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡದೇ ಇದ್ದಲ್ಲಿ ಕೆಳಗಡೆ ಸಬ್ಸ್ಕ್ರೈಬ್ ಅಂತ ಬಟನ್ ಇದೆಯಲ್ವ, ಅದನ್ನು ಪ್ರೆಸ್ ಮಾಡಿ. ಆಗ ಬೆಲ್ ಐಕಾನ್ ಬರುತ್ತೆ, ಅದನ್ನು ಪ್ರೆಸ್ ಮಾಡಿ. ಆಗ ಆಲ್ ಅಂತ ಆಪ್ಷನ್ ಬರುತ್ತೆ, ಅದನ್ನು ಪ್ರೆಸ್ ಮಾಡಿಬಿಟ್ರೆ ನಾನು ಈ ರೀತಿ ವಿಡಿಯೋವನ್ನು ಅಪ್ಲೋಡ್ ಮಾಡ್ತಾನೇ ಇರ್ತೀನಿ. ನಾನು ವಿಡಿಯೋನ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ಆ ವಿಡಿಯೋನ ನೋಡಲಿಕ್ಕೆ ಸಹಾಯ ಆಗುತ್ತೆ. ಓಕೆ, ಇನ್ನು ಲೇಟ್ ಮಾಡೋದು ಬೇಡ. ಎರಡೂ ಸ್ಲೀವ್ಸನ್ನು ಕಟ್ ಮಾಡಲಿಕ್ಕೆ ಸುತ್ತಳತೆ ಕಡಿಮೆ ಇದ್ದಾಗ ಉದ್ದ ಜಾಸ್ತಿ ಇದ್ದಾಗ ಯಾವ ರೀತಿ ಫೋಲ್ಡ್ ಮಾಡಿಬಿಟ್ಟು ಕಟ್ ಮಾಡೋದು ಅಂತ ನೋಡೋಣ, ಬನ್ನಿ. ರೆಡಿ ಅಳತೆ ಬ್ಲೌಸನ್ನು ಇಟ್ಬಿಟ್ಟು ಯಾವ ರೀತಿ ಮುಂಭಾಗ ಮತ್ತು ಹಿಂಭಾಗನ ಕಟ್ ಮಾಡಬೇಕು ಅನ್ನೋದನ್ನು ನಾನು ಹಿಂದಿನ ವಿಡಿಯೋದಲ್ಲಿ ಹಾಕಿದ್ದೆ. ಆ ವಿಡಿಯೋ ಲಿಂಕನ್ನು ಟೇಲರಿಂಗ್ ಮತ್ತು ಬ್ಲೌಸ್ ಸ್ಟಿಚಿಂಗ್ ಅನ್ನೋ ಪ್ಲೇಲಿಸ್ಟಲ್ಲಿ ಹಾಕಿಬಿಟ್ಟು ಅವೈಡ್ ಪ್ಲೇಲಿಸ್ಟ್ ಲಿಂಕನ್ನು ಕೂಡ ಈ ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನಾನು ಹಾಕಿದ್ದೆ, ಅಲ್ಲಿ ಹೋಗಿ ನೋಡಿಬಿಟ್ಟು ಅದೇ ರೀತಿ ನೀವು ಮುಂಭಾಗ ಮತ್ತು ಹಿಂಭಾಗನ ಕಟ್ ಮಾಡ್ಕೊಳ್ಳಿ. ಮೊದಲಿಗೆ ತೋಳಿನ ಉದ್ದ ಮತ್ತು ಸುತ್ತಳತೆನ ಅಳತೆ ಮಾಡ್ಕೊಳ್ಳೋಣ, ಯಾಕೆಂದರೆ ಈ ಬಟ್ಟೆನ ಫೋಲ್ಡ್ ಮಾಡೋ ಸಲುವಾಗಿ. ಇದು ರೆಡಿ ಉದ್ದ 3.5 ಇಂಚ್ ಇದೆ, ಸುತ್ತಳತೆ ಇಲ್ಲಿ ಕರೆಕ್ಟಾಗಿ ಇಲ್ಲಿ ಬಗಲು ಹೊಲದಲ್ಲಿಂದ ಇಲ್ಲಿವರೆಗೆ ನಿಧಾನವಾಗಿದೆ, ಈ ರೀತಿ ಕರ್ವ್ ಶೇಪ್ನಲ್ಲೇ ತೆಗೆದುಕೋಬೇಕು. 7 ಇಂಚ್ ಇದೆ ಸುತ್ತಳತೆ, ಉದ್ದ 3.5 ಇಂಚ್ ಇದೆ. ರೆಡಿ ತೋಳಿನ ಉದ್ದ 3.5 ಇಂಚ್ ಇದೆ. ಹೊಲಿಲಿಕ್ಕೆ 1 ಇಂಚ್ ಎಕ್ಸ್ಟ್ರಾ ಬೇಕಾಗತ್ತೆ, ಅಂದರೆ ಶೋಲ್ಡ್ರ್ ಹತ್ರ ಮಡಿಚು ಹೊಲಿಲಿಕ್ಕೆ 1/2 ಇಂಚು, ಅದೇ ರೀತಿ ಕೆಳಗಡೆ ಮಡಿಚು ಹೊಲಿಲಿಕ್ಕೆ 1/2 ಇಂಚು ಅಂತ 1 ಇಂಚು ಎಕ್ಸ್ಟ್ರಾಕ್ಕೆ ಮಾರ್ಕ್ ಮಾಡ್ಕೋಬೇಕು. ಈಗ ಇಲ್ಲಿ 1 ಇಂಚ್ ಎಕ್ಸ್ಟ್ರಾಕ್ಕೆ ಮಾರ್ಕ್ ಮಾಡಿದ್ದೀನಲ್ವ, ಇದೇ ಮಾರ್ಕ್ ಮೇಲೆ ಕರೆಕ್ಟಾಗಿ ಹೀಗೆ ಸ್ಟ್ರೇಟ್ ಮಡಿಚ್ಕೋಬಿಡಿ. ಮತ್ತು ರೆಡಿ ಸುತ್ತಳತೆ 7 ಇಂಚ್ ಬಂದಿದೆ. ಇನ್ನು ನಾವು ಎದೆ ಸುತ್ತಳತೆನಲ್ಲಿ 1.5 ಇಂಚ್ ಆಗುವಷ್ಟು ಹೊಲಿಲಿಕ್ಕೆ ಮಾರ್ಜಿನ್ ತೆಗೆದುಕೊಂಡಿರೋದ್ರಿಂದ ಇಲ್ಲೂ ಕೂಡ 1.5 ಇಂಚ್ ಆಗುವಷ್ಟು ಎಕ್ಸ್ಟ್ರಾ ಮಾರ್ಜಿನ್ ತೆಗೆದುಕೋಬೇಕಾಗತ್ತೆ. ಈಗ ಇಲ್ಲಿ ಎಕ್ಸ್ಟ್ರಾ ಮಾರ್ಜಿನ್ ತೆಗೆದುಕೊಂಡಿರೋ ಜಾಗ ಇದೆಯಲ್ವ, ಇಲ್ಲಿಗೆ ಕರೆಕ್ಟಾಗಿ ಹೀಗೆ ಮಧ್ಯದಲ್ಲಿ ಸ್ಟ್ರೇಟಾಗಿ ಫೋಲ್ಡ್ ಮಾಡ್ಕೊಳ್ಳಿ. ರೆಡಿ ಸ್ಲೀವ್ಸಿನ ಸುತ್ತಳತೆ 7 ಇಂಚ್ ಆಗಿದೆ, ಇಲ್ಲೂ ಕೂಡ ಇನ್ನೊಮ್ಮೆ 7 ಇಂಚ್ಗೆ ನಾನು ಮಾರ್ಕ್ ಮಾಡ್ತೀನಿ. ಕೆಳಗಡೆ ಸುತ್ತಳತೆನ ಆಮೇಲೆ ಮಾರ್ಕ್ ಮಾಡ್ತೀನಿ. ಈಗ 2 ಗೆರೆ ಸಿಗ್ತಲ್ವ, ಪಾಯಿಂಟ್ ಸಿಗ್ತಲ್ವ, ಒಂದು ಸ್ಟ್ರೇಟ್ ಆದ ಗೆರೆ ನೆಡ್ಕೋಬೇಕು. ಉದ್ದ 4.5 ಇಂಚ್ ಇದೆಯಲ್ವ, 4.5 ಇಂಚಿನ 1/2 ಅಂದರೆ 2.5 ಇಂಚ್ ಬರುತ್ತೆ. ನೀವು ಬೇಕಾದರೆ ಕನ್ಫ್ಯೂಸ್ ಆದರೆ ಈ ರೀತಿ ಫೋಲ್ಡ್ ಮಾಡಿ ಅರ್ಧನ ಮಾಡ್ಕೊಳ್ಳಿ. ಇಲ್ಲಿ 1/2ಕ್ಕೆ ಮಾರ್ಕ್ ಮಾಡಿದ್ನಲ್ವ, ಇಲ್ಲಿಂದ ಇಲ್ಲಿಗೆ ಅಂದರೆ ಇದು ಪೂರ್ತಿ ಉದ್ದ ಆಗಿದೆ, ಇದು ಕೆಳಗಡೆ ಬಗಲ ಕಡೆ ಬರುತ್ತೆ, ಇದು ಮೇಲ್ಗಡೆ ಬರುತ್ತೆ. ಇಲ್ಲಿಂದ ಇಲ್ಲಿ ಒಂದು ಕ್ರಾಸ್ ಆದ ಗೆರೆ ನೆಡ್ಕೊಳ್ಳಿ. ಪುನಃ ಈ ಕ್ರಾಸ್ ಆದ ಗೆರೆ ಇದೆಯಲ್ವ, ಅದನ್ನು 1/2 ಕಂಡ್ಕೋಬೇಕಾಗತ್ತೆ. ನೋಡಿ, 7.5 ಇಂಚ್ ಇದೆ, 7.5 ಇಂಚಿನ 1/2. ಈ ರೀತಿ ನೀವು ಕರೆಕ್ಟಾಗಿ ಟೇಪನ್ನು ಫೋಲ್ಡ್ ಮಾಡಿದ್ರೆ 1/2 ಸಿಗತ್ತೆ, 3.75 ಇಂಚ್ ಆಗಿದೆ. ಈಗ ಈ 1/2ದಿಂದ ಮೇಲ್ಗಡೆ ಪುನಃ 1/2 ಇಂಚ್ಗೆ ಒಂದು ಮಾರ್ಕ್ ಮಾಡಿ. ಇಲ್ಲಿಂದ ಈ ಕಡೆ 1 ಇಂಚ್, ಇದು ಒಂದು ಕಾಮನ್ ಅಳತೆ ಈ 1 ಇಂಚ್ ಅನ್ನೋದು. ಈ ಪಾಯಿಂಟ್ ಮತ್ತು ಈ ಪಾಯಿಂಟ್ಗೆ ಒಂದು ಕ್ರಾಸ್ ಆದ ಸ್ಟ್ರೇಟ್ ಆದ ಗೆರೆ ನೆಳೀರಿ, ಅಂದರೆ ಡೈರೆಕ್ಟ್ ನೀವು ಕೈನಲ್ಲಿ ಗೆರೆ ಎಳಿಬೇಡಿ, ಸ್ವಲ್ಪ ಕರ್ವ್ ಆಗಿಬಿಡತ್ತೆ. ಸ್ಕೇಲ್ ಅಥವಾ ಟೇಪಿನ ಸಹಾಯದಿಂದ ಗೆರೆ ನೆಳೀರಿ. ಈಗ ಈ ಪಾಯಿಂಟ್ ಮತ್ತು ಈ ಪಾಯಿಂಟ್ಗೆ ಕೈನಲ್ಲೇ ಫ್ರೀ ಹ್ಯಾಂಡ್ನಲ್ಲಿ ಸ್ವಲ್ಪ ಈ ಕರ್ವ್ ರೀತಿಯಲ್ಲಿ ಶೇಪ್ ಕೊಡಿ. ಇದು ಹಿಂಭಾಗದ ಮಾರ್ಕ್ ಆಗಿದೆ, ಎಕ್ಸ್ಟ್ರಾ ಮಾರ್ಜಿನ್ಗೆ ಮುಂಭಾಗನೂ ಮಾರ್ಕ್ ಮಾಡಾದಮೇಲೆ ಹಾಕೋಣ. ಇಲ್ಲಿ 1/2 ಇದ್ರಿ, ಈ ಕ್ರಾಸ್ ಗೆರೆನ 1/2 ಇಲ್ಲಿ ಮಾಡಿದ್ವಲ್ವ, ಈ 1/2ದಿಂದ ಇಲ್ಲಿಗೆ ಮತ್ತೆ 1/2 ಮಾಡ್ಕೋಬೇಕು. 3.5 ಇಂಚ್ ಆಗಿ ಒಂದು ಗೆರೆ ಬಂದಿದೆ ನೋಡಿ, ಈ ರೀತಿ ಫೋಲ್ಡ್ ಮಾಡಿದಾಗ ಇಲ್ಲಿ ಬರುತ್ತೆ, ಅಂದರೆ 1.75 ಇಂಚ್ ಆದಾಗ ಆಗುತ್ತೆ. ಇಲ್ಲಿಂದ ಕೆಳಗಡೆ 1/2 ಇಂಚ್ಗೆ ಮಾರ್ಕ್ ಮಾಡಬೇಕಾಗತ್ತೆ. ನಾನು ಇನ್ನೊಮ್ಮೆ ಹೇಳ್ತೀನಿ ನೋಡಿ, ಪುನಃ ಈ ಕ್ರಾಸ್ ಗೆರೆ ಏನಿದೆಯಲ್ವ ಫಸ್ಟ್ ಹಾಕಿರೋದು, ಅದ್ರ 1/2 ಮಾಡಿ ಇಲ್ಲಿ ಮಾರ್ಕ್ ಬಂದಿರೋದಕ್ಕೆ, ಇಲ್ಲಿ ಮೇಲ್ಗಡೆ 1/2 ಇಂಚ್ಗೆ ಮಾರ್ಕ್ ಮಾಡಬೇಕು ಇದು ಹಿಂಭಾಗಕ್ಕೆ. ಮುಂಭಾಗಕ್ಕೆ ಮಾರ್ಕ್ ಮಾಡೋವಾಗ ಈ 1/2ದಿಂದ ಕೆಳಗಡೆ ಭಾಗದಿಂದ ಪುನಃ 1/2 ಮಾಡಿಬಿಟ್ಟು ಇಲ್ಲಿಂದ 1/2 ಇಂಚ್ಗೇ ಮಾರ್ಕ್ ಮಾಡಿದ್ರೆ ಸಾಕಾಗತ್ತೆ. ನಿಮಗಿದು ಕನ್ಫ್ಯೂಸ್ ಆಗಿದೆ ಅಂದರೆ ಈ ವಿಡಿಯೋನ ಪುನಃ ಬುಡ್ದಿಂದ ನೋಡಿ. ಈಗ ಇಲ್ಲೊಂದು ಪಾಯಿಂಟ್ ಸಿಕ್ತು, ಇದು ನಂತರ ಇದು, ಇದಿಷ್ಟು ಪಾಯಿಂಟನ್ನು ಕೈನಲ್ಲೇ ಫ್ರೀ ಹ್ಯಾಂಡ್ ರೀತಿಯಲ್ಲಿ ಸೇರಿಸಬೇಕಾಗತ್ತೆ. ಈಗ ಇಲ್ಲಿ ಬರಬೇಕು, ಇಲ್ಲಿಂದ ಇಲ್ಲಿಗೆ
ಸ್ವಲ್ಪ ಕರ್ವ್ ಶೇಪ್ ಬರಲಿ ಇಲ್ಲಿಂದ ಇಲ್ಲಿಗೆ. ಇಲ್ಲಿಗೆ ಈಗ ಇದು ಹಿಂಭಾಗ, ಇದು ಮುಂಭಾಗದ ಅಳತೆ ಆಗಿದೆ, ಇದು ಎಕ್ಸ್ಟ್ರಾ ಮಾರ್ಜಿನ್ ಆಗಿದೆ. ಇಲ್ಲಿ ನೀವು ಎರಡು ಅಂದರೆ ಹಿಂಭಾಗ ಮತ್ತು ಮುಂಭಾಗದ ಗೆರೆ ಇಲ್ಲಿ ಜಾಯಿಂಟ್ ಆಗಿದೆಯಲ್ವ, ಇಲ್ಲಿಂದ ಸ್ಟ್ರೇಟಾಗಿ ಹೀಗೆ ಗೆರೆನ ಎಳೆದು ಬಿಡಿ. ಈಗ ಕೆಳಗಡೆ ಸುತ್ತಳತೆನ ನೋಡೋಣ. ಕರೆಕ್ಟಾಗಿ ಇಲ್ಲಿ ಹೊಲದಲ್ಲಿಂದ ಇಲ್ಲಿವರೆಗೆ ಅಳತೆಯನ್ನು ತೆಗೆದುಕೊಳ್ಬೇಕು. 4.5 ಇಂಚ್ ಬಂದಿದೆ. ಇದನ್ನು ಬೇಕಾದ್ರೆ ನೀವು ಡೈರೆಕ್ಟಾಗಿ ಹೀಗೆ ಸ್ಲೀವ್ಸನ್ನೇ ಇಟ್ಕೋಬೋದು. ನೋಡಿ ಈ ರೀತಿ ಕರೆಕ್ಟಾಗಿ ಇಲ್ಲಿ ಏನು ಹೊಲ್ದಿದ್ದೀವಲ್ವ ಅಲ್ಲಿಗೇ ಒಂದು ಮಾರ್ಕನ್ನು ಮಾಡ್ಕೊಳ್ಳಿ. ಇಲ್ಲಿಂದ ಪುನಃ 1.5 ಇಂಚ್ ಎಕ್ಸ್ಟ್ರಾ ಹೊಲಿಲಿಕ್ಕೆ ಮಾರ್ಜಿನ್ ಅಂತ ಮಾರ್ಕ್ ಮಾಡ್ಕೋಬೇಕು. ನೀವು ಬೇಕಾದ್ರೆ ಇಲ್ಲಿಂದ ಈಗ ಏನು ನಾವು ರೆಡಿ ಸ್ಲೀವ್ಸನ್ನು ಅಳತೆ ಮಾಡಿದ್ವಲ್ವ ಅದನ್ನು ಅಳತೆ ಮಾಡಿದ್ರು ಕೂಡ 4 ಇಂಚೇ ಬರುತ್ತೆ. ಈಗ ಇಲ್ಲಿಂದ ಇಲ್ಲಿಗೆ ಕ್ರಾಸ್ ಆದ ಗೆರೆ ಎಳೆಯೋಣ. ಇದು ಕಟ್ ಮಾಡೋ ಗೆರೆ ಆಗಿದೆ, ಇದು ರೆಡಿ ಅಳತೆ ಆಗಿದೆ. ಈಗ ಮುಂಭಾಗ ಅಂದರೆ ಮೇಲ್ಗಡೆ ಎರಡು ಪದರ ಇದೆಯಲ್ವ ಅದನ್ನು ಮಾತ್ರ ತೆಗೆದುಕೊಂಡು ಬಿಟ್ಟು ಇಲ್ಲಿ ಮುಂಭಾಗಕ್ಕೆ ಮಾರ್ಕ್ ಮಾಡಿದ್ವಲ್ವ ಅದನ್ನು ಕಟ್ ಮಾಡ್ಕೋಬೇಕು. ನೀವು ಈ ರೀತಿ ಕಟ್ ಮಾಡೋವಾಗ ಕರೆಕ್ಟಾಗಿ ನೋಡ್ಕೊಳ್ಳಿ, ಎರಡು ಪದರ ಬಂದಿದೆಯೋ ಮೂರು ಪದರ ಬಂದಿದೆಯೋ ಅಂತ ಕನ್ಫ್ಯೂಸ್ ಆಗಿಬಿಟ್ಟು ಕೆಳಗಡೆದು ಕೂಡ ಒಂದು ಪದರ ಬಂದುಬಿಡತ್ತೆ. ಈಗ ಇಲ್ಲಿ ಮಧ್ಯ ಇದೆಯಲ್ವ ಫೋಲ್ಡ್ ಮಾಡಿದ್ದೀವಲ್ವ ಇಲ್ಲೊಂದು ಹೀಗೆ ಕಟ್ ಮಾರ್ಕ್ ಮಾಡ್ಕೊಳ್ಳಿ. ನೋಡಿ ಸ್ಲೀವ್ಸ್ ರೆಡಿ ಆಗಿದೆ. ಈಗ ಇಲ್ಲಿ ನಿಮ್ಗೆ ಹೊಲಿಯುವಾಗ ಸುಲಭ ಆಗಲಿ ಅಂತ ಏನು ಮುಂಭಾಗಕ್ಕೆ ಕಟ್ ಮಾಡಿದ್ವಲ್ವ ಎಕ್ಸ್ಟ್ರಾನ ಅಲ್ಲಿ ಈ ರೀತಿ ಮಾರ್ಕ್ ಮಾಡ್ಕೊಳ್ಳಿ. ಅಂದರೆ ಈ ರೀತಿ ಮಾರ್ಕ್ ಇರೋ ಜಾಗ ಹೊಲಿಬೇಕು, ಮುಂಭಾಗದಲ್ಲಿ ಹೊಲಿಬೇಕು ಅಂತ. ಇನ್ನು ಇಲ್ಲಿ ಜಾಯಿಂಟ್ ಇದೆಯಲ್ವ, ಈ ಜಾಯಿಂಟನ್ನು ಕಟ್ ಮಾಡಿಬಿಡೋಣ. ಹೀಗೇ ಇಟ್ಬಿಟ್ಟು ಕೂಡ ಹೀಗೆ ಕಟ್ ಮಾಡ್ಕೋಬೋದು, ಅಥವಾ ನಿಮಗೆ ಈ ರೀತಿ ಕನ್ಫ್ಯೂಸ್ ಆಗುತ್ತೆ ಅಂದರೆ ಹೀಗೆ ಓಪನ್ ಮಾಡಿದ್ರೆ ಇಲ್ಲಿ ಗೆರೆ ಕಾಣಿಸುತ್ತೆ ನೋಡಿ ಫೋಲ್ಡ್ ಮಾಡಿದ್ದು. ಇನ್ನೂ ಕನ್ಫ್ಯೂಸ್ ಆಗುತ್ತೆ ಅಂದರೆ ಈ ರೀತಿ ಸ್ಕೇಲ್ ಇಟ್ಟು ಒಂದು ಸ್ಟ್ರೇಟ್ ಆದ ಗೆರೆನ ಎಳ್ಕೊಳ್ಳಿ, ಈ ಗೆರೆ ಮೇಲೇ ಕಟ್ ಮಾಡ್ಕೊಳ್ಳಿ. ಮೊದಲಿಗೆ ಕೆಳಗ ಭಾಗದ ಪಟ್ಟಿನ ಕಟ್ ಮಾಡೋಣ. ನೋಡಿ ಇಲ್ಲಿ ಈ ರೀತಿ ಉದ್ದಕ್ಕೆ ಬಂದಿದೆಯಲ್ವ ಈ ಪಟ್ಟಿಗೆ, ನೋಡಿ ನಾನು ಹಿಂಭಾಗ ತೆಗೆದುಕೊಂಡಿದ್ದೀನಿ ತಪ್ಪು. ಮೊದಲಿಗೆ ಹಿಂಭಾಗದ ಪಟ್ಟಿನ ಕಟ್ ಮಾಡೋಣ. ಇಲ್ಲಿ ನೋಡಿ ಈ ರೀತಿ ಪಟ್ಟಿನೇ ಬಂದಿದೆ ಎಕ್ಸ್ಟ್ರಾ ವೇಸ್ಟ್ ಪೀಸಲ್ಲಿ. ನಾನೀಗ ಹಿಂಭಾಗ ತೆಗೆದುಕೊಂಡಿದ್ದೀನಿ. ಇಲ್ಲಿ ಕೆಳಗಡೆ ಭಾಗನ ಈ ರೀತಿ ತುದಿಗೆ ಇಟ್ಟು ಇಲ್ಲನ್ನು ಮಾರ್ಕ್ ಮಾಡ್ಕೋಬೇಕು. ಅಂದರೆ ಇದು ಒಂದು ಮಡಿಕೆ ಇದೆಯಲ್ವ, ಹಾಗಾಗಿ ಈ ಪಟ್ಟಿನೂ ಕೂಡ ಇದೇ ರೀತಿ ಒಂದು ಮಡಿಕೆನ ಮಾಡ್ಕೊಳ್ಳಿ. ಕರೆಕ್ಟಾಗಿ ಇಲ್ಲಿ ಮಾರ್ಕ್ ಮಾಡ್ದಲ್ಲೇ ಹೀಗೆ ಇಟ್ಕೊಳ್ಳಿ. 1.5 ಇಂಚ್ ಅಗಲದ ಪಟ್ಟಿ ಸಾಕಾಗತ್ತೆ. ಅಂದರೆ ಹೊಲಿಲಿಕ್ಕೆ 1/2 ಇಂಚು ಮತ್ತು ಕೆಳಗಡೆ ಸ್ವಲ್ಪ ಮಡ್ಚು ಹೊಲಿಲಿಕ್ಕೆ 1/4 ಇಂಚ್ ಬೇಕಾಗತ್ತೆ. ನಾನಾದ್ರೆ ಇಲ್ಲಿ ಈ ರೀತಿ ಪಟ್ಟಿ ಬಂದಿದೆಯಲ್ವ, ಈ ರೀತಿ ಇದ್ದಾಗ ಮಡ್ಚು ಹೊಲಿಬೇಕು ಅಂತ ಏನಿಲ್ಲ. ಈ ರೀತಿ ಇದ್ದಾಗ ಅಂದರೆ ಈ ರೀತಿ ದಾರ ಬಿಟ್ಕೊಳ್ಳೋತ್ತಲ್ವ, ಈ ರೀತಿ ಇದ್ದಾಗ ಮಡ್ಚು ಹೊಲಿಬೇಕಾಗತ್ತೆ. ನೀವು ಈ ರೀತಿ ಈ ದಾರ ಬಿಟ್ಕೊಳ್ಳೋ ಕಡೆ ಪಟ್ಟಿ ತೆಗೆದುಕೊಂಡ್ರೂ ಕೂಡ 1.5 ಇಂಚು ಕೆಳಗಡೆ ಪಟ್ಟಿಗೆ ಸಾಕಾಗತ್ತೆ. ಅಲ್ಲಲ್ಲಿ ಅಂದರೆ ಒಂದೆರಡು ಮಾರ್ಕ್ ಹೀಗೆ 1.5 ಇಂಚ್ಗೆ ಮಾರ್ಕ್ ಮಾಡಿಕೊಂಡ್ರೆ ಸ್ಟ್ರೇಟ್ ಆದ ಗೆಳೆ ನೆಲೆಯಲಿಕ್ಕೆ ಸಹಾಯ ಆಗತ್ತೆ. ಈ ಗೆರೆ ಮೇಲೇ ಕಟ್ ಮಾಡ್ಕೊಳ್ಳಿ. ನೋಡಿ ಇಲ್ಲಿ ಮಡ್ಚಿರೋ ಜಾಗ ಬಂದಿದೆ. ನಿಮಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಕೆಳಗಡೆ ಲೈಕ್ ಬಟನ್ ಇದೆಯಲ್ವ ಅದನ್ನು ಪ್ರೆಸ್ ಮಾಡಿ. ಈಗ ಕೊರಳಿನ ಪಟ್ಟಿ. ಕೊರಳಿನ ಪಟ್ಟಿ ಯಾವಾಗಲೂ ಕ್ರಾಸ್ ಪೀಸಲ್ಲಿ ತೆಗೆದುಕೋಬೇಕಾಗತ್ತೆ. ಕ್ರಾಸ್ ಪೀಸ್ ಅಂದರೆ ನೋಡಿ ಈ ರೀತಿ ಬಟ್ಟೆನ ಇಟ್ಟಾಗ ಹೀಗೆ ಒಂದು ಬೆರಳಲ್ಲಿ ಹೀಗೆ ಎಳಿರಿ, ಅಂದರೆ ಈ ಕಡೆ ಬೆರಳಿಂದ ಈ ಕಡೆ ಎಳೀರಿ, ಈ ಕಡೆ ಬೆರಳಲ್ಲಿ ಈ ಕಡೆ ಎಳೀರಿ, ಹೀಗೆ ಬರುತ್ತೆ. ಇದು ಸ್ಟ್ರೇಟ್ ಪೀಸ್ ಆಗಿದೆ. ಕ್ರಾಸ್ ಪೀಸ್ ಅಂದರೆ ನೋಡಿ ಈ ರೀತಿ ಕ್ರಾಸ್ ಆಗಿ ಎಳೆದಾಗ ಈ ರೀತಿ ನೆರಿಗೆಗಳು ಬರುತ್ತೆ. ಹೀಗೆ ನೆರಿಗೆ ಬಂದರೆ ಇದು ಕ್ರಾಸ್ ಪೀಸ್ ಆಗಿದೆ. ಅಂದರೆ ಈ ರೀತಿ ಪಟ್ಟಿನ ತೆಗೆದುಕೊಳ್ಬೇಕು. ಈ ರೀತಿ ಪಟ್ಟಿ ಸ್ಟ್ರೇಟಾಗಿರೋ ಪಟ್ಟಿನ ತೆಗೆದುಕೊಂಡ್ರೆ ಕೊರಳು ಅಷ್ಟು ನೀಟ್ ಆಗಲ್ಲ. ಹಾಗಾಗಿ ನಾನು ಇಲ್ಲಿಗ ಹೀಗೆ ಕ್ರಾಸ್ ಆಗಿ ಇಟ್ಕೋತೀನಿ. ಒಂದು ಸ್ಟ್ರೇಟ್ ಗೆರೆನ ಎಳ್ಕೋಬೇಕು. ನೀವು ಇದು ಕೂಡ 1.5 ಇಂಚ್ಗೆ ಅಲ್ಲಲ್ಲಲ್ಲಿ ಮಾರ್ಕ್ ಮಾಡ್ಕೊಳ್ಳಿ. ನಿಮಗೆ ಪ್ರ್ಯಾಕ್ಟೀಸ್ ಇದೆ ಅಂತಾದರೆ ಈ ಮಾರ್ಕ್ ಬೇಕಾಗಲ್ಲ, ಅಂದಾಜಿ 1.5 ಇಂಚ್ಗೆ ಕಟ್ ಮಾಡ್ತಾ ಹೋಗ್ಬೋದು. ಬಿಗ್ನರ್ಸ್ ಇದ್ದಾಗ ಈ ರೀತಿ ಮಾರ್ಕ್ ಮಾಡ್ಕೊಂಡ್ಬಿಟ್ಟು ಒಂದು ಸ್ಟ್ರೇಟ್ ಆದ ಗೆರೆ ಎಳ್ಕೊಳ್ಳಿ.
ಸ್ಕೇಲ್ ಬೇಕಾದರೂ ಉದ್ದ ಸ್ಕೇಲ್ ಇದ್ದರೆ ಉದ್ದ ಸ್ಕೇಲ್ ತೆಗೆದುಕೊಳ್ಳಿ, ಇಲ್ಲಾಂದರೆ ಈ ರೀತಿ ಟೇಪನ್ನು ಇಟ್ಬಿಟ್ಟು ಗೆರೆನ ಎಳ್ಕೊಳ್ಳಿ. ಡೈರೆಕ್ಟಾಗಿ ಕೈನಲ್ಲೇ ಗೆಳೆ ಎಳೆದ್ಬಿಟ್ರೆ ಸ್ವಲ್ಪ ಶೇಪಗೆ ಅಂದರೆ ಕರ್ವ್ ಎಲ್ಲ ಆಗೋ ಸಾಧ್ಯತೆ ಇರುತ್ತೆ. ನಂತರ ಇನ್ನೊಂದು ಪಟ್ಟಿನೂ ಬೇಕಾಗತ್ತೆ, ಅಂದರೆ ಇಷ್ಟು ಉದ್ದ ಸಾಲಲ್ಲ ಮುಂಭಾಗ ಮತ್ತು ಹಿಂಭಾಗ ಎರಡಕ್ಕೂ ಕೂಡ. ಪುನಃ ನಾನು 1.5 ಇಂಚ್ಗೆ ಅಲ್ಲಲ್ಲಲ್ಲಿ ಮಾರ್ಕ್ ಮಾಡ್ಕೊಂಡ್ಬಿಟ್ಟು ಸ್ಟ್ರೇಟ್ ಆದ ಗೆರೆನ ಎಳ್ಕೊತೀನಿ. ಈಗ ಇದೊಂದು ಪಟ್ಟಿ ಮತ್ತು ಇದೊಂದು ಪಟ್ಟಿ ರೆಡಿಯಾಗಿದೆಯಲ್ವಾ, ಇದನ್ನು ಕಟ್ ಮಾಡೋಣ. ಕೋರಲ್ ಪಟ್ಟಿ ರೆಡಿ ಆಯಿತು. ಈಗ ಕಾಜಿನ ಪಟ್ಟಿನ ಕಟ್ ಮಾಡೋಣ. ಕಾಜಿನ ಪಟ್ಟಿಗೆ 4.5 ಇಂಚ್ ಅಗಲದ ಪಟ್ಟಿ ಬೇಕಾಗತ್ತೆ. 4.5 ಇಂಚ್ಗೆ 2 ಮಾರ್ಕನ್ನು ಮಾಡ್ಕೊಳ್ಳಿ. ನಿಮಗೆ ಅಂದಾಜಿದೆ ಅಂದರೆ ಪ್ರ್ಯಾಕ್ಟೀಸ್ ಇದೆ ಅಂತಾದಲ್ಲಿ ಡೈರೆಕ್ಟಾಗಿ ಅಂದಾಜಿಗೆ ಕಟ್ ಮಾಡ್ಬೋದು. ಬಿಗ್ನರ್ಸ್ ಇದ್ದಲ್ಲಿ ಈ ರೀತಿ ಗೆರೆನ ಎಳ್ಕೊಂಡು ಬಿಟ್ಟು ಕಟ್ ಮಾಡ್ಕೊಳ್ಳಿ. ಇದು ನಿಮಗೆ ಎಷ್ಟು ಉದ್ದದ ಪಟ್ಟಿ ಬೇಕು ಅಂತ ಕನ್ಫ್ಯೂಸ್ ಆಗತ್ತೆ ಅಂತಾದರೆ, ಇಲ್ಲಿದೆಯಲ್ವ ಈ ರೆಡಿ ಬ್ಲೌಸ್ ಇದೆಯಲ್ವ, ಇದನ್ನು ಇಟ್ಕೊಳ್ಳಿ. ಇದು ಕೆಳಗಡೆ 1/2 ಇಂಚ್ ಹೆಚ್ಚಿಗೆ ಬೇಕಾಗತ್ತೆ, ಮೇಲ್ಗಡೆ ಕೂಡ 1/2 ಇಂಚ್ ಹೆಚ್ಚಿಗೆ ಬೇಕಾಗತ್ತೆ. ನೋಡಿ, ನಾನೀಗಿಲ್ಲಿ ಕೆಳಗಡೆ 1/2 ಇಂಚ್ ಹೆಚ್ಚಿಗೆ ಇಟ್ಕೊಂಡಿದ್ದೀನಿ, ಇಲ್ಲಿವರೆಗೆ ಬೇಕಾಗಿದೆ. ಈಗ ಇಲ್ಲೂ ಕೂಡ 1/2 ಇಂಚ್ ಎಕ್ಸ್ಟ್ರಾಕ್ಕೆ ಹೀಗೆ ಮಾರ್ಕ್ ಮಾಡ್ತೀನಿ. ನೋಡಿ, ಅಂದರೆ ಇಷ್ಟು ಉದ್ದದ ಪಟ್ಟಿ ಬೇಕಾಗತ್ತೆ. ಒಂದು ಸ್ಟ್ರೇಟ್ ಆದ ಗೆರೆನ ಎಳ್ಕೊಳ್ಳಿ. ಹೀಗೆ ಈಗ ಇದಿಷ್ಟು ದೊಡ್ಡ ಪಟ್ಟಿ ಕಾಜಿನ ಪಟ್ಟಿಗೆ ಬೇಕಾಗತ್ತೆ. ಹುಕ್ಸಿನ ಪಟ್ಟಿಗೆ 1.5 ಇಂಚ್ ಅಗಲದ ಪಟ್ಟಿ ಸಾಕಾಗತ್ತೆ. ಅಂದರೆ ಜಾಯಿಂಟ್ ಮಾಡಲಿಕ್ಕೆ, ಮುಂಭಾಗಕ್ಕೆ ಜಾಯಿಂಟ್ ಮಾಡಲಿಕ್ಕೆ 1/4 ಇಂಚ್ ಸಾಕು. ಅದೇ ರೀತಿ ಈ ರೀತಿ ದಾರ ಬಿಟ್ಗಳತ್ತೆ ಅಂತ ಫೋಲ್ಡ್ ಮಾಡಲಿಕ್ಕೆ 1/4 ಇಂಚು, 1 ಇಂಚ್ ಅಗಲದ ಪಟ್ಟಿ ಸಿಗತ್ತೆ. ಇದ್ರ ಉದ್ದನೂ ಕೂಡ ಏನು ನೀವು ಕಾಜು ಹೊಲಿಲಿ ಪಟ್ಟಿನ ಕಟ್ ಮಾಡಿದ್ರಲ್ವ ಅಷ್ಟೇ ಉದ್ದ ಸಾಕಾಗತ್ತೆ. ಪುನಃ ನಿಮ್ಗೆ ಕನ್ಫ್ಯೂಸ್ ಇದೆ ಅಂತ ಅದರಲ್ಲಿ ಅಳತೆ ರೆಡಿ ಬ್ಲೌಸನ್ನು ಇಟ್ಟುಬಿಟ್ಟು ನಾನೀಗ ತೋರಿಸ್ನಲ್ವ, ಅದೇ ರೀತಿಯಲ್ಲೇ ಕಟ್ ಮಾಡ್ಕೋಬೋದು. ನಾನೀಗಾಗಲೇ ಹೇಳಿದಾಗೇ ಬಿಗ್ನರ್ಸ್ ಇದ್ದೀರಾ ಅಂದರೆ ಹೀಗೆ ಸ್ಟ್ರೇಟ್ ಆದ ಗೆರೆನ ಹೇಳ್ಕೊಳ್ಳಿ, ಇಲ್ಲಾಂದರೆ ಡೈರೆಕ್ಟಾಗೇ ಕಟ್ ಮಾಡ್ಕೋಬಹುದು. ಒಂದೇ ಯೋಗ ಪಟ್ಟಿನ ಕಟ್ ಮಾಡಿದ್ದು ಅಲ್ವಾ, ಈಗ ಇನ್ನೊಂದು ಮಾಡೋಣ. ನೋಡಿ, ಇಲ್ಲಿ ಎಕ್ಸ್ಟ್ರಾ ಇರೋ ಜಾಗದಲ್ಲಿ ನಾನು ಈ ರೀತಿ ಯೋಗ ಪಟ್ಟಿನ ಇಟ್ಕೊಳ್ತೀನಿ. ಇಲ್ಲಿ ಎಂಡ್ ಬಂದಿದೆಯಲ್ವ, ಇಲ್ಲೊಂದು ಸಣ್ಣ ಮಾರ್ಕ್ ಮಾಡಿಬಿಟ್ಟು ಸ್ಟ್ರೇಟಾಗಿ ಇಲ್ಲೇ ಹೀಗೆ ಫೋಲ್ಡ್ ಮಾಡ್ಕೋಬೇಕು. ಅಂದರೆ ಈ ರೀತಿ ಮಾಡೋದ್ರಿಂದ ಒಮ್ಮೆಲೇ 2 ಯೋಗಪಟ್ಟಿನೂ ಕೂಡ ಕಟ್ ಮಾಡ್ಬೋದಾಗತ್ತೆ. ಇಲ್ಲಿ ಸ್ವಲ್ಪ ಹೀಗೆ ಶಾರ್ಟೇಜ್ ಬಂದಿದೆ, ಯಾರು ತೊಂದರೆ ಇಲ್ಲ. ಅಂದರೆ ಈ ಕಡೆ ಕಡಿಮೆ ಬರುತ್ತೆ, ಅಂದರೆ ಈ ರೀತಿ 1 ಇಂಚ್ ಕಡಿಮೆ ಇರೋದನ್ನು ಈ ರೀತಿ ಇಟ್ಕೊಳ್ಳಿಕ್ಕೆ ಬರುತ್ತೆ. ಕರೆಕ್ಟಾಗಿ ಯೋಗಪಟ್ಟಿನ ಈ ರೀತಿ ಇಟ್ಕೊಳ್ಳಿ. ಈಗ ನಾವು ಈ ಕಡೆ ಭಾಗನ ಇಲ್ಲಿ ಇಟ್ಬಿಟ್ರೆ ಈ ಕೆಳಗಡೆ ಭಾಗದಲ್ಲಿ ಸ್ವಲ್ಪ ಕಡಿಮೆ ಬೀಳತ್ತೆ, ಹಾಗಾಗಿ ನಾನು ಈ ರೀತಿ ಇಡ್ತಾ ಇದ್ದೀನಿ. ನಿಮಗೆ ಕನ್ಫ್ಯೂಸ್ ಆಗತ್ತೆ ಅಂದರೆ, ಅಥವಾ ಈ ಯೋಗಪಟ್ಟಿ ಜಾರತ್ತೆ ಅಂತ ಅನ್ಸಿದ್ರೆ ಅಲ್ಲೆಲ್ಲ ಟಾಚಿನಿನ ಹಾಕ್ಕೊಳ್ಳಿ, ಇಲ್ಲ ಅಂದರೆ ನೀವು ಈ ರೀತಿ ಚಾಕ್ನಲ್ಲಿ ಕೂಡ ಹೀಗೆ ಮಾರ್ಕ್ ಮಾಡ್ಕೊಂಡ್ಬಿಟ್ಟು ಕಟ್ ಮಾಡ್ಬೋದು. ಯೋಗಪಟ್ಟಿ ಪದರಗಳು ಜಾರಬಾರ್ದು, ಕೆಳಗಡೆ ತುದಿಗೇ ಈ ಪಟ್ಟಿ ತುದಿನೂ ಕೂಡ ಬರೋ ಹಾಗೆ ಕರೆಕ್ಟಾಗಿ ಇಟ್ಕೊಳ್ಳಿ. ನಾನು ಯೋಗಪಟ್ಟಿನ ಇಟ್ಟುಬಿಟ್ಟು ಕಟ್ ಮಾಡ್ತೀನಿ. ಈ ರೀತಿ ಹೀಗೆ ತಿರ್ಸೋವಾಗ ನಿಧಾನವಾಗಿ ತಿರ್ಸ್ಕೊಳ್ಳಿ, ಇಲ್ಲಾಂದರೆ ಕೆಳಗಡೆ ಪಟ್ಟಿಗಳಿದೆಯಲ್ವ ಅವು ಜಾರ್ಬಿಡತ್ತೆ. ಆ ರೀತಿಯಾದಾಗ ಹೊಲಿಯುವಾಗ ಫಿಟ್ಟಿಂಗ್ ಕರೆಕ್ಟಾಗಿ ಬರಲ್ಲ, ನೀಟಾಗಲ್ಲ ಬ್ಲೌಸು. ನೋಡಿ, 2 ಎಕ್ಸ್ಟ್ರಾ ಯೋಗ ಪಟ್ಟಿನೂ ಕೂಡ ರೆಡಿ ಆಯಿತು. ಇನ್ನು ಯೋಗ ಪಟ್ಟಿಲಿ ಜಾಯಿಂಟ್ ಇದೆ, ಇದನ್ನು ಕೂಡ ಹೀಗೆ ಮಧ್ಯದಲ್ಲಿ ಕಟ್ ಮಾಡಿಬಿಡೋಣ. ಈ ಯೋಗ ಪಟ್ಟಿಗೆ ಇಲ್ಲಿ ಜಾಯಿಂಟ್ ಇತ್ತು, ಇದಕ್ಕೆ ಇಲ್ಲಿ ಕೆಳಗಡೆ ಜಾಯಿಂಟ್ ಇದೆ. ನಾನು ಈಗಾಗಲೇ ಹೇಳಿದಾಗೇ ಇದೇ ರೀತಿಯಲ್ಲೇ ನೀವು ಕಟ್ ಮಾಡ್ಬೋದು, ಅಥವಾ ಸ್ಲೀವ್ಸನ್ನು ಕಟ್ ಮಾಡಿದ ಹಾಗೇ ಓಪನ್ ಮಾಡಿಬಿಟ್ಟು ಗೆರೆನ ಎಳೆದ್ಬಿಟ್ಟು ಕೂಡ ಕಟ್ ಮಾಡ್ಕೋಬೋದು. ಈ ವಿಡಿಯೋದಲ್ಲಿ ಸುತ್ತಳತೆ ಕಡಿಮೆ ಇದ್ದಾಗ, ಉದ್ದ ಜಾಸ್ತಿ ಇದ್ದಾಗ ಯಾವ ರೀತಿ ಫೋಲ್ಡ್ ಮಾಡಿಬಿಟ್ಟು ಸ್ಲೀವ್ಸನ್ನು ಕಟ್ ಮಾಡಬೇಕು, ನಂತರ ಯೋಗ ಪಟ್ಟಿ, ಬೆನ್ನಿನ ಪಟ್ಟಿ, ಕಾಜುಗುಂಡಿ ಪಟ್ಟಿ ಮತ್ತು ಕೊರಳು ಪಟ್ಟಿ, ಇದಿಷ್ಟನ್ನು ಹೇಗೆ ಕರೆಕ್ಟಾಗಿ ಕಟ್ ಮಾಡಬೇಕು ಅನ್ನೋದನ್ನು ವಿವರವಾಗಿ ತೋರಿಸಿದ್ದೆ.
ನಾನೀಗಾಗಲೇ ಹೇಳಿದಾಗೇನೆ ನಾನು ಹಿಂದಿನ ವಿಡಿಯೋದಲ್ಲಿ ಅಳತೆ ರೆಡಿ ಬ್ಲೌಸನ್ನು ಇಟ್ಬಿಟ್ಟು ಯಾವ ರೀತಿ ಬ್ಲೌಸಿನ ಮುಂಭಾಗ ಮತ್ತು ಹಿಂಭಾಗನ ಮಾರ್ಕ್ ಮಾಡಿಬಿಟ್ಟು ಕಟ್ ಮಾಡಬೇಕು ಅನ್ನೋದನ್ನು ಕೂಡ ಹೇಳಿದ್ದೆ. ಅದರ ಲಿಂಕನ್ನು ಟೈಲರಿಂಗ್ ಮತ್ತು ಬ್ಲೌಸ್ ಸ್ಟಿಚಿಂಗ್ ಅನ್ನೋ ಪ್ಲೇಲಿಸ್ಟಲ್ಲಿ ಹಾಕಿಬಿಟ್ಟು ಅವೈಡ್ ಪ್ಲೇಲಿಸ್ಟ್ ಲಿಂಕನ್ನು ಕೂಡ ಈ ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿದ್ದೆ. ನೀವು ಅದನ್ನು ನೋಡಿಬಿಟ್ಟು ಮುಂಭಾಗ ಹಿಂಭಾಗನೂ ಕಟ್ ಮಾಡ್ಕೊಳ್ಳಿ. ಅದೇ ರೀತಿ ಈಗ ನಾನು ತೋರಿಸ್ನಲ್ಲ ಸ್ಲೀವ್ಸು ಮತ್ತು ಉಳಿದೆಲ್ಲ ಪಟ್ಟಿಗಳನ್ನು ಕಟ್ ಮಾಡ್ಕೊಂಡ್ಬಿಟ್ರೆ ಹೊಲ್ಕೊಂಡ್ರೆ ಪರ್ಫೆಕ್ಟಾಗಿ ಬ್ಲೌಸ್ ಸ್ಟಿಚಿಂಗ್ ಆಗುತ್ತೆ. ಈ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕೆಳಗಡೆ ಕಾಮೆಂಟ್ ಬಾಕ್ಸ್ ಇದೆಯಲ್ವಾ ಅಲ್ಲಿ ಕಾಮೆಂಟ್ ಮಾಡಿ. ಅದೇ ರೀತಿ ಈ ವಿಡಿಯೋ ಇಷ್ಟ ಆದಲ್ಲಿ ಕೆಳಗಡೆ ಲೈಕ್ ಬಟನ್ ಇದೆಯಲ್ವಾ ಅದನ್ನು ಪ್ರೆಸ್ ಮಾಡಿ. ನೀವು ಕೊಡೋ ಲೈಕ್ಸು ಮತ್ತು ಕಾಮೆಂಟ್ಗಳೇ ನನಗೆ ಈ ರೀತಿ ವಿಡಿಯೋವನ್ನು ಮಾಡಲಿಕ್ಕೆ ಪ್ರೋತ್ಸಾಹ ಸಿಕ್ಕಂತಾಗತ್ತೆ. ನನ್ನ ಈ ವಿಡಿಯೋವನ್ನು ನೋಡಿದ್ದಕ್ಕಾಗಿ ತುಂಬ ತುಂಬ ಧನ್ಯವಾದಗಳು.